ಮೈಸೂರು ದಸರಾ ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಐ4 ಮೀಟಿಂಗಲ್ಲಿ ನಮ್ಮೆಲ್ಲರೂ ಕರೆದಿ ಮೈಸೂರು ದಸರಾವನ್ನು ಈ ಸಲ ಕಳೆದ ಬಾರಿಗಿಂತ ವಿಶೇಷವಾಗಿ ಮತ್ತು ಅದ್ದೂರಿಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಸಭೆಯಲ್ಲಿ ನಮಗೆಲ್ಲರಿಗೂ ತಿಳಿಸಿದರು. ಅದೇ ರೀತಿ ಈ ಬಾರಿ ಮೈಸೂರು ದಸರಾ ಶುರುವಾಗಿದೆ. ಇವತ್ತು ಏನು ನಿನ್ನೆ ಸಂಜೆ ನಮ್ಮ ಗಜಪಡೆ ಎಲ್ಲವನ್ನು ಮೈಸೂರು ಅರಮನೆ ಅಂಗಳಕ್ಕೆ ಬಂದು ಇಲ್ಲಿ ಎಲ್ಲರನ್ನು ಸೇರಿದ್ದಾರೆ. ಎಲ್ಲ ಆನೆಗಳನ್ನು ಸುರಕ್ಷಿತವಾಗಿ ಬಂದಿದೆ. ಅಂಬಾರಿ ಬರುವಂಥ ಆನೆ ಅಭಿಮನ್ಯು ಮತ್ತು ಎಲ್ಲ ಥರ ಲಕ್ಷ್ಮಿ, ಭೀಮ, ಮಹೇಂದ್ರ ಎಲ್ಲ ಆನೆಗಳನ್ನು ಇವತ್ತು ಇಲ್ಲಿ ನಮ್ಮ ಮೈಸೂರು ಅರಮನೆ ಅಂಗಳದಲ್ಲಿ ಬಂದು ಸೇರೈತೆ. ಮತ್ತು ಮಾವುತರುಗಳಿಗೆ ವಿಶೇಷವಾಗಿ ಇವತ್ತು ನಾವು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹುಟ್ಟಿದಬ್ಬದ ಪ್ರಯುಕ್ತ ಅವ್ರಿಗೆಲ್ರಿಗೂ ವಸ್ತ್ರವನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ತೀರ್ಮಾನವನ್ನು ಮಾಡಿ ಎಲ್ಲ ಮಾವುತರುಗಳಿಗೆ ನಾವು ವಸ್ತ್ರವನ್ನು ಇವತ್ತು ಕೊಟ್ಟಿದ್ದೀವಿ. ನಾನು ಮತ್ತು ನನ್ನ ಸ್ನೇಹಿತರುಗಳೆಲ್ಲರನ್ನು ಸೇರಿ ಪ್ರತಿ ವರ್ಷ ನಾವು ಅವ್ರಿಗೆ ಉಪಹಾರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಈ ಬಾರಿ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ 78ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ಮಾವುತರುಗಳಿಗೂ ವಸ್ತ್ರವನ್ನು ಕೊಟ್ಟು ಮತ್ತು ನಮ್ಮ DFO ಪ್ರಭು ಅವರು ತುಂಬ ಸಹಕಾರಿಯಾಗಿ ನಮಗೆ ಎಲ್ಲ ಥರದ್ದನ್ನು ಏನು ದಸರಾ ಪ್ರೊಸೆಷನ್ಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಕಳೆದ ಬಾರಿನೂ ಇವರೇನೆ ಪ್ರಭು ಸರ್ ಅವರೇ DFO ಆಗಿದ್ರು, DCFO ಆಗಿ. ಮತ್ತು ಕಳೆದ ಬಾರಿ ದಸರಾದಲ್ಲಿ ನೀವೆಲ್ಲರೂ ನೋಡಿದ್ದೀರಿ ಯಾವ ರೀತಿ ಅವರು ಜವಾಬ್ದಾರಿಯನ್ನು ನಿಭಾಯಿಸಿದ್ರು ಅಂತ. ತುಂಬ ಉತ್ತಮವಾದಂಥ ಒಬ್ಬ ಅಧಿಕಾರಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರನ್ನು ಕಳೆದ ಬಾರಿ ಏನು ದಸರಾ ಮೆರವಣಿಗೆಯಲ್ಲಿ ಎಲ್ಲ ಇದರಲ್ಲೂ ಪಾಲ್ಗೊಂಡು ಎಲ್ಲ ಮಾವುತರುಗಳನ್ನು ಸಮಾಧಾನ ಮಾಡಿಕೊಂಡು ಎಲ್ಲ ಆನೆಗಳಿಗೂ ಏನೇನು ಬೇಕು ಅದಕ್ಕೆ ಟ್ರೀಟ್ಮೆಂಟ್ ಇರ್ಬೋದು. ಮತ್ತು ಅವರು ಮತ್ತು ಅವರ ಸ್ಟಾಫ್ ಎಲ್ಲರನ್ನೂ ಬಂದು ಇಲ್ಲೇ ಮೊಕ್ಕೊಂಬಿಡ್ತಾರೆ. ಇನ್ನು 1 ತಿಂಗಳು ನಮ್ಮ ದಸರಾ ಮುಗಿಯೋವರೆಗ ನಮ್ಮ ಪ್ರಭು ಸರ್ನು ಇಲ್ಲೇ ಮೊಕ್ಕೊಂಬೂಡಿ ಎಲ್ಲ ಥರದ್ದು ಸೌಕರ್ಯಗಳನ್ನ ನೋಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ ರಂಗರಾಜಣ್ಣವರು ಆಹಾರವನ್ನು ಆನೆಗಳಿಗೆ ಏನು ಆಹಾರ ಬೇಕೋ ಅದೆಲ್ಲವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಅವ್ರಿಗೆಲ್ರಿಗೂ ಅವರು ಇಷ್ಟೊಂದು ನಮ್ಮ ಮೈಸೂರು ದಸರಾ ನಾಡ ಹಬ್ಬದ ಪ್ರಯುಕ್ತ ಇಷ್ಟೊಂದು ಸೇವೆ ಮಾಡಬೇಕಾದ್ರೆ ನಾವು ಅವ್ರಿಗೆ ನಾವು ಸೇವೆ ಸಲ್ಲಿಸಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಎಲ್ಲ ಮಾವುತರುಗಳಿಗೂ ನಾವು ಇವತ್ತು ವಸ್ತ್ರವನ್ನು ಕೊಡೋ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ.